ನಮಸ್ಕಾರ. ಇದು ಮೈಲ್ಯಾಂಗ್ ಬುಕ್ಸ್ ಅವರ ಕನ್ನಡ ಆಡಿಯೋ ಪುಸ್ತಕ. ಲಾಲಿಪಾಪು ಚೀಪು ಚೀಪು ಮಕ್ಕಳ ಕವಿತೆಗಳು. ಈ ಕವಿತೆಗಳನ್ನು ಬರೆದು ಓದಿದವರು ಎಚ್ ಡುಂಡಿರಾಜ್. ಪ್ರಾರ್ಥನೆ. ಗಣಪ ನಮ್ಮನ್ನು ಕಾಯಪ್ಪ, ಓ ಗಣಪ ನಿನ್ನ ಭಕ್ತರ ಕಾಯಪ್ಪ. ಗಣಪ ನಮ್ಮನ್ನು ಕಾಯಪ್ಪ, ಓ ಗಣಪ ನಿನ್ನ ಭಕ್ತರ ಕಾಯಪ್ಪ. ನೈವೇದ್ಯ ಮಾಡುವೆವು ಘಮ ಘಮ ಕಾಯಪ್ಪ, ಸ್ವೀಕರಿಸಿ ಕವಿತೆ ಕೇಳಪ್ಪ. ಮಕ್ಕಳ ಕವಿತೆಗಳಪ್ಪ, ಚಿಕ್ಕ ಪುಟ್ಟ ತಪ್ಪ ಬೆಟ್ಟು ಮಾಡದೆ ಕೇಳಪ್ಪ. ಮೋರೆ ಸೊಟ್ಟಾಗೆ ಮಾಡಬೇಡಪ್ಪ. ಕಾಯಪ್ಪ ಒಂದೇ ಅಲ್ಲ, ಮೋದಕ ಉಂಡಲಕಾಯಿ ಮಾಡಿ ತಂದೀವಿ ತಿನ್ನಪ್ಪ. ಜತೆಗೆ ಉಂಡೆ ಚಕ್ಕುಲಿ ಉಂಟಪ್ಪ. ತಂದ ತಿಂಡಿಯನ್ನೆಲ್ಲ ತಿಂದು ತೇಗಿದ ಮೇಲೆ ಒಂದಷ್ಟು ಜಾಗ ಇರ್ಲಪ್ಪ. ನಮ್ಮ ತಪ್ಪ ಹೊಟ್ಟೆಯಲ್ಲಿ ಹಾಕೋಬೇಕಪ್ಪ. ಗಣಪ ನಮ್ಮನ್ನು ಕಾಯಪ್ಪ, ಓ ಗಣಪ ನಿನ್ನ ಭಕ್ತರ ಕಾಯಪ್ಪ. ಕನ್ನಡ ಕಲಿಯಿರಿ. ಕನ್ನಡ ಕಲಿಯಿರಿ ಕನ್ನಡ, ಬನ್ನಿರಿ ಜೊತೆಗೂಡಿ. ಕನ್ನಡ ಕಲಿಯಿರಿ ಕನ್ನಡ, ಬನ್ನಿರಿ ಜೊತೆಗೂಡಿ. ಕನ್ನಡವೆಂದರೆ ಹೆದರಿ ಕಣ್ ಬಿಡಬೇಡಿ. ಅ ಆ ಇ ಈ ಉ ಊ ಕಲಿಯಲೇಬೇಕು ನೀವು. ಕನ್ನಡ ಸರಳ, ಕನ್ನಡ ಸುಂದರ, ಘಮ ಘಮ ಮಲ್ಲಿಗೆ ಹೂವು. ಹೂವುಗಳ ಮಕರಂದ ಹೀರಲು ಹಾರಿ ಬಂದ ಪಾತರಗಿತ್ತಿಯ ಪಕ್ಕದ ಹಾಗೆ ಕನ್ನಡ ಭಾಷೆಯ ಅಂದ. ಬೇಂದ್ರೆಯ ನಾದ ಲೀಲೆಗೆ, ಕುವೆಂಪು ಗೀತೆ ಮಾಲೆಗೆ ಯಾರೇ ಆದರೂ ತಲೆದೂಗುವರು ಕನ್ನಡ ಕವಿಗಳ ಸಾಲಿಗೆ. ಕನ್ನಡ ಕವಿಗಳ ಸಾಲಿಗೆ. ಕನ್ನಡ ಭಾಷೆಯ ಹಿರಿಮೆ ಎಷ್ಟು ಹೇಳಿದರೂ ಕಡಿಮೆ. ಕಲಿಯುವುದು ಸುಲಭ, ಗಳಿಸಿರಿ ಬೇಗ ಕನ್ನಡ ತಾಯಿಯ ಒಲುಮೆ. ಕನ್ನಡ ಕಲಿಯಿರಿ ಕನ್ನಡ, ಬನ್ನಿರಿ ಜೊತೆಗೂಡಿ. ಕನ್ನಡವೆಂದರೆ ಹೆದರಿ ಕಣ್ ಬಿಡಬೇಡಿ. ಆಡಾಡ್ತಾ ಅಕ್ಷರ. ಅ ಅ ಅಂದರೆ ಅರಿವೆ. ಅ ಅಂದರೆ ಅರಸ. ಅ ಅಂದರೆ ಅರಿವೆ, ಅ ಅಂದರೆ ಅರಸ. ಅರಸನ ಅರಿವೆ ಕೊಳೆಯಾದರೆ ತೊಳೆಯುವವ ಅಗಸ. ಆ ಆ ಅಂದರೆ ಆನೆ. ಆ ಅಂದರೆ ಆಡು. ಆ ಅಂದರೆ ಆನೆ, ಆ ಅಂದರೆ ಆಡು. ಹತ್ತಿ ಅಜ್ಜನ ಬೆನ್ನು, ಹೈ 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 ಅನ್ನು, ಆನೆ ಬಂತು ಆಡು. ಈ ಈ ಅಂದರೆ ಇಣಚಿ. ಈ ಅಂದರೆ ಇರುವೆ. ಈ ಅಂದರೆ ಇಣಚಿ, ಈ ಅಂದರೆ ಇರುವೆ. ಜೇನಿನ ಬಾಟಲಿಗೆ ಇರುವೆ ಬರದಂತೆ ನೀರಿನಲ್ಲಿ ಇಡುವೆ. ಈ ಅಂದರೆ ಈರುಳ್ಳಿ. ಈ ಅಂದರೆ ಈಚಲು. ಈ ಅಂದರೆ ಈರುಳ್ಳಿ, ಈ ಅಂದರೆ ಈಚಲು. ಹೇಳಿದರು ಈಶ್ವರಪ್ಪ, ಎಂಥ ಸೆಕೆಯಪ್ಪ, ಎಲ್ಲಿದೆ ಕೆರೆ ಈಜಲು. ಊ ಊ ಊ ಅಂದರೆ ಉಪಚಾರ. ಊ ಅಂದರೆ ಊಟ. ಊ ಅಂದರೆ ಉಪಚಾರ. ಊ ಅಂದರೆ ಊಟ. ಉಪವಾಸದ ದಿನ ಅಜ್ಜನಿಗೆ ಉಪಚಾರ ಮಾಡಿದರೆ ಊಟಕ್ಕಿಂತ ಹೆಚ್ಚು ಉಪಹಾರ. ಎ ಅಂದರೆ ಎಟಕು. ಎ ಅಂದರೆ ಎಡರು.
ಎ ಎಂದರೆ ಎಟಕು, ಎ ಎಂದರೆ ಎಡರು. ಹಣ್ಣು ನಿನ್ನ ಕೈಗೆ ಎಟಕಲು, ಇನ್ನೂ ಎತ್ತರಕ್ಕೆ ಎಗರು. ಎ ಎ ಅಂದರೆ ಏಳಿರಿ, ಎ ಅಂದರೆ ಏರಿ. ಎ ಅಂದರೆ ಏಳಿರಿ, ಎ ಅಂದರೆ ಏರಿ. ಎತ್ತರಕ್ಕೆ ಏರಲು, ಏಳಿಗೆ ಹೊಂದಲು ದುಡಿಮೆ ಏಣಿ ಕಾಣಿರಿ. ಐ ಐ ಅಂದರೆ ಐಬು, ಐ ಅಂದರೆ ಐಲು. ಐ ಅಂದರೆ ಐಬು, ಐ ಅಂದರೆ ಐಲು. ಒಮ್ಮೆ ಹಿಡಿದರೆ ಕಮ್ಮಿಯಾಗದು ಐಶ್ವರ್ಯದ ಐಲು. ಓ ಓ ಅಂದರೆ ಒಡಕು, ಓ ಅಂದರೆ ಒಗ್ಗಟ್ಟು. ಓ ಅಂದರೆ ಒಡಕು, ಓ ಅಂದರೆ ಒಗ್ಗಟ್ಟು. ಬೇಡ ಒಡಕು, ಒಂದಾಗಬೇಕು, ತಿನ್ನೋಣ ಒಟ್ಟಿಗೆ ಒಬ್ಬಟ್ಟು. ಓ ಓ ಅಂದರೆ ಓರಣ, ಓ ಅಂದರೆ ಓಕುಳಿ. ಓರಗೆಯವರ ಜೊತೆ ಊದುತ್ತಾ ಓಲಗ ಆಡೋಣ ಬನ್ನಿ ಓಕುಳಿ. ಔ ಔ ಅಂದರೆ ಔಚಿತ್ಯ, ಔ ಅಂದರೆ ಔತಣ. ಔ ಅಂದರೆ ಔಚಿತ್ಯ, ಔ ಅಂದರೆ ಔತಣ. ಉಚಿತ ಔತಣವೆಂದು ಮಿತಿಮೀರಿ ತಿಂದರೆ ಅನಿವಾರ್ಯವಾಗುತ್ತೆ ಔಷಧ. ಬಂದವರು ಯಾರು? ಒಂದೂರಿನ ಒಂದು ಮನೆಯಲ್ಲಿ ಇತ್ತು ಒಂದು ಒಂದು. ಒಂದೂರಿನ ಒಂದು ಮನೆಯಲ್ಲಿ ಇತ್ತು ಒಂದು ಒಂದು. ಆಮೇಲೆ ಸೇರಿತು ಎರಡು, ಎಲ್ಲಿಂದಲೋ ಓಡಿ ಬಂದು. ಒಂದು ಎರಡು ಕೂಡಿಕೊಂಡು ಆಡಿಕೊಂಡು ಇರಲು, ಬಡಿಯಿತು ಮೂರು ಬಾಗಿಲು ಮನೆಯೊಳಗೆ ಬರಲು. ಸರಿ, ಅದನ್ನೂ ಸೇರಿಸಿಕೊಂಡು ಆಯಿತು ಒಟ್ಟು ಮೂರು. ಅನ್ನುವಷ್ಟರಲ್ಲಿ ಪುನಃ ಟಕ ಬಂದವರು ಯಾರು? ಹೇಳದೆ ಕೇಳದೆ ಬರ್ತಾರಪ್ಪ ಎಂದು ಮನಸ್ಸಲ್ಲೇ ಬೈದು ನೋಡಿದರೆ ಬಂದಿತ್ತು 4 ಜತೆಗದರ ಗೆಳತಿ 5. ಒಂದು ಬಾಗಿಲು ತೆರೆದು ಹಲ್ಕಿರಿದು ಅಂತು ಬನ್ನಿ ಬನ್ನಿ. 5 ತಂದಿತ್ತು 6 ಕಿತ್ತಳೆ ಹೇಳಿತು ತಗೊಳ್ಳಿ ತಿನ್ನಿ. ತಿನ್ನುವಾಗ ಬಂದರು ಇನ್ನೂ ಇಬ್ಬರು 7 ಮತ್ತು 8. ಒಂದು ಕೇಳಿತು, ನೀವು ಬಂದಿರಾ? 9 ಎಲ್ಲುಂಟು? 7 ಹೇಳಿತು, ಓಡಿ ಬರ್ತಾ ಇತ್ತು, ಕಾಲು ಜಾರಿ ಬಿತ್ತು. ಅದನ್ನು ಎತ್ತಿಕೊಂಡು ಅಲ್ಲಿ ನೋಡಿ ಬರ್ತಾ ಇದೆ 10, ಬರ್ತಾ ಇದೆ 10. ಇಡ್ಲಿ ಇಡ್ಲಿ ಎಷ್ಟಿಡ್ಲಿ? ಇಡ್ಲಿ ಇಡ್ಲಿ ಆಹಾ ಇಡ್ಲಿ. ಇಡ್ಲಿ ಇಡ್ಲಿ ಆಹಾ ಇಡ್ಲಿ. ಅಮ್ಮನು ಮಾಡಿದ ಇಡ್ಲಿ ಮಲ್ಲಿಗೆಯಂತೆ ಬೆಳ್ಳಗೆ ಘಮ ಘಮ ಹಬೆಯಾಡುವ ಇಡ್ಲಿ. ಹತ್ತಿಯ ಹಾಗೆ ಮೆತ್ತಗೆ ಬಾಯಲಿ ಇಟ್ಟರೆ ಕರಗುವ ಇಡ್ಲಿ. ಖಾರದ ಚಟ್ನಿ ಬೇಡವೇ ಬೇಡ, ಸಾಂಬಾರ್ ಸಾಕೆನ್ನಿ. ಬೆಣ್ಣೆ ಸವರಿದರೆ ಚೆನ್ನ ಅಥವಾ ಮೊಸರು ಹಾಕಿ ತಿನ್ನಿ. ಮೊದಲು 2 ಆಮೇಲೆ 2 ಒಟ್ಟಿಗೆ 4 ಇಡ್ಲಿ. ಮೊದಲು 2 ಆಮೇಲೆ 2 ಒಟ್ಟಿಗೆ 4 ಇಡ್ಲಿ. ಪುಟ್ಟಿಯ ಹೊಟ್ಟೆಯ ಪೆಟ್ಟಿಗೆ ತುಂಬಿತು. ಅಮ್ಮ ಸಾಕಿಡ್ಲಿ. ಇಡ್ಲಿ ಇಡ್ಲಿ ಎಷ್ಟೊಂದಿಡ್ಲಿ? ಇಡ್ಲಿ ಇಡ್ಲಿ ಎಷ್ಟೊಂದಿಡ್ಲಿ? ಹೇಗೆ ಜೀರ್ಣ ಮಾಡಲಿ? ಅಜ್ಜನ ಕೋಲು. ಅಜ್ಜನ ಕೋಲಿದು ನನ್ನಯ ಕೋವಿ, ಢಮ್ ಢಮ್ ಗುಂಡು ಹೊಡೆಯದ ಕೋವಿ. ಗೋಲಿಯೇ ಇಲ್ಲದ ಆಟದ ಕೋವಿ, ಖಾಲಿಯೇ ಆಗದ ಒಳ್ಳೆಯ ಕೋವಿ.